2019 ಜುಲೈನಲ್ಲಿ ಖಂಡಗ್ರಾಸ ಚಂದ್ರಗ್ರಹಣ ಭಾರತದಲ್ಲಿ ಗೋಚರಿಸಲಿದೆ. ಜುಲೈ 16ರ ಮಧ್ಯರಾತ್ರಿ ಗ್ರಹಣ ಸಂಭವಿಸಲಿದ್ದು, ಇದರ ಪರಿಣಾಮ ಏನಾಗುತ್ತದೆ ಎಂಬ ಬಗ್ಗೆ ದ್ವಾದಶ ರಾಶಿಯವರಿಗೆ ಕುತೂಹಲ ಇರುತ್ತದೆ. ಈ ಬಾರಿಯ ಚಂದ್ರಗ್ರಹಣವು ಹಲವು ಬಗೆಯಲ್ಲಿ ಪ್ರಾಮುಖ್ಯ ಪಡೆದಿದೆ ಎಂಬುದು ಉಲ್ಲೇಖಾರ್ಹ. ಧನಸ್ಸು ರಾಶಿಯ ಉತ್ತರಾಷಾಢ ನಕ್ಷತ್ರದಲ್ಲಿ ಗ್ರಹಣ ಸ್ಪರ್ಶವಾಗುತ್ತದೆ. ಮಕರ ರಾಶಿಯ ಉತ್ತರಾಷಾಢ ನಕ್ಷತ್ರದ ಎರಡನೇ ಪಾದದಲ್ಲಿ ಮೋಕ್ಷವಾಗುತ್ತದೆ. ಇದೇ ಮೊದಲನೆಯ ವಿಸ್ಮಯ. ಒಂದು ಕಡೆ ಚಂದ್ರನು ರವಿ ನಕ್ಷತ್ರದಲ್ಲಿ, ಮತ್ತೊಂದು ಕಡೆ ರವಿಯು ಗುರು ನಕ್ಷತ್ರದಲ್ಲಿ ರಾಶಿ ಸಂಧಿಯಲ್ಲಿ ಇರುವ ಕಾಲದ ಗ್ರಹಣ ಆಗಿರೋದ್ರಿಂದ ಇದು ಬಹಳ ಮಹತ್ವ ಪಡೆದಿರುತ್ತದೆ. ಮೇಷರಾಶಿ. ಮೇಷರಾಶಿಯವರಿಗೆ ಏನೆಲ್ಲ ಲಾಭ ನಷ್ಟ ಅಂತ ನೋಡೋದಾದ್ರೆ, ಮೇಷರಾಶಿಯವರಿಗೆ ಹೊಸ ಉದ್ಯೋಗಾವಕಾಶ ಹುಡುಕಿಕೊಂಡು ಬರುತ್ತಂತೆ. ರಾಶಿಚಕ್ರದಲ್ಲಿ ಮೊದಲಿಗರಾದ ಮೇಷರಾಶಿಯವರಿಗೆ ಜುಲೈ ತಿಂಗಳಲ್ಲಿ ನಡೆಯುವ ಖಂಡಗ್ರಾಸ ಚಂದ್ರಗ್ರಹಣವು ವಿಶೇಷ ಫಲವನ್ನು ನೀಡುತ್ತದೆ. ನಿಮ್ಮಲ್ಲಿ ಹೊಸ ಉತ್ಸಾಹವೊಂದನ್ನು ತುಂಬುತ್ತದೆ. ಅದರಲ್ಲೂ ಉದ್ಯೋಗ ವಿಚಾರದಲ್ಲಿ ಮಹತ್ತರವಾದ ಬದಲಾವಣೆಯೊಂದನ್ನು ನೀವು ನಿರೀಕ್ಷೆ ಮಾಡಬಹುದು ಎನ್ನುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಹೊಸದಾದ ಉದ್ಯೋಗಾವಕಾಶವೊಂದು ನಿಮ್ಮನ್ನು ಹುಡುಕಿಕೊಂಡು ಬರುವ ಸಾಧ್ಯತೆ ಇದೆ. ಯಾವುದೇ ಅನುಮಾನ ಪಡೆದಂತೆ ಆ ಕೆಲಸವನ್ನು ಒಪ್ಪಿಕೊಳ್ಳುವುದು ಮುಖ್ಯವಾಗುತ್ತದೆ. ಏಕೆಂದರೆ ಮುಂದೆ ಹೇಗೋ ಏನೋ ಎಂಬ ಸಂದೇಹವೊಂದು ನಿಮ್ಮನ್ನು ಕಾಡಬಹುದು. ಹೀಗಾಗಿ ಮೇಷರಾಶಿಯವರಿಗೆ ಗ್ರಹಣದ ಬಳಿಕ ಒಳ್ಳೆ ಕಾಲ ಬರುವ ಎಲ್ಲ ಸಾಧ್ಯತೆ ಇದೆ ಎನ್ನುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಹೀಗಾಗಿ ಮೇಷರಾಶಿಯವರು ಯಾವುದೇ ಆತಂಕಕ್ಕೆ ಒಳಗಾಗೋ ಅವಶ್ಯಕತೆ ಇಲ್ಲ.